Hello everyone, welcome back to another session of social class. I'm Kavita here to present new concept from history part. As we already discussed, we started one more most important lesson from history part, that is unit 3, the impact of British rule in India. We started this lesson in previous class. We discussed about administrative system in India. In that, judicial system, civil service, police system and military system. Today, we are going to learn another interesting concept from this lesson, that is land taxes policies. From this concept, we are going to learn three main important land taxes. Those are permanent Jamindar system, Mahalwari system and as well as Raitowari system. And last concept, the impact of a British land tax system. These are the topics we are going to learn in today's session. Let's start our class with the land taxes policies. Yes, British East India Company had to pay 4 lakh pounds to the British government to control Bengal region. Bengal region, it came so many times in our topics because Bengal was the most important, richest residential area in India, so that the British wanted to capture that region. So that British East India Company paid 4 lakh pounds to the British government because to control Bengal region. For the investment, the British, they introduced the different types of land taxes to the Indian farmers by earning money. Andre, ತಾವು ಏನು ಅಮೌಂಟ್ ಬ್ರಿಟಿಷ್ ಗೌರ್ಮೆಂಟಿಗೆ ಕೊಟ್ಟಿರ್ತಾರೆ 4 lakh pounds, ಅದನ್ನು ಮತ್ತೊಮ್ಮೆ ತಮ್ಮ ಕಂಪನಿಗೆ ಬರಬೇಕು, ಯಾಕೆ ತಾವು ಇನ್ವೆಸ್ಟ್ಮೆಂಟ್ ಮಾಡೋಂಥ ಅಮೌಂಟು ಅಷ್ಟೇ ಅವ್ರಿಗೆ ಬರಬೇಕು ಅಂತ ಹೇಳಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯವರು ಏನು ಮಾಡ್ತಾರೆ ಅಂತಂದರೆ ಡಿಫ್ರೆಂಟ್ ಟೈಪ್ಸ್ ಆಗಿ ಲ್ಯಾಂಡ್ ಟ್ಯಾಕ್ಸಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಾರೆ. ದ ಇಂಟ್ರೊಡ್ಯೂಸ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಲ್ಯಾಂಡ್ ಟ್ಯಾಕ್ಸಸ್ ಆನ್ ಫಾರ್ಮರ್ಸ್ ಟು ಕಲೆಕ್ಟ್ ಲ್ಯಾಂಡ್ ಟ್ಯಾಕ್ಸಸ್ ಬಿಕಾಸ್ ದೇ ಹ್ಯಾಡ್ ಟು ಪೇ 4 lakh pounds to British government. Because for that, they introduce different kinds of taxes. Here they, again once I am repeating here, the permanent Jamindari system, Mahalwari system and Raitowari system. Let us discuss about permanent Jamindari system. Then who introduced permanent Jamindari system and what was the concept about the permanent Jamindari system? That word is indicate the permanent Jamindari system. Who introduced? So, permanent Jamindari system was implemented by Lord Cornwallis. Who introduced? Lord Cornwallis in the year 1793. Permanent Jamindari system was introduced by Lord Cornwallis in the year 1793 in the region of Bengal and Bihar region. At where he introduced? The Bengal and Bihar region. According this concept, according to the permanent Jamindari system, here one just clarify here, Jamindaras, they were like a mediator for British East India Company and Indian farmers. Jamindaras' duty to collect land taxes from the farmers, they have to pay the land amount to the company. ಪರ್ಮನೆಂಟ್ ಜಮೀನ್ದಾರ್ ಸಿಸ್ಟಮಲ್ಲಿ ಅಲ್ಲಿ ಜಮೀನ್ದಾರ್ ಏನಾಗ್ತಂತಂದರೆ ಒಬ್ಬ ಮೀಡಿಯೇಟರ್ ಆಗಿರ್ತಾನೆ ಅಲ್ಲಿ, ಯಾರ ನಡುವೆ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಮತ್ತು ರೈತರಿಗೆ. ಅವರ ಡ್ಯೂಟಿ ಏನು ಅಂತಂತಂದರೆ ಟ್ಯಾಕ್ಸ್ನ ಕಣ, ಅಂದರೆ ಪರ್ ಆ್ಯನ್ವಲ್ ಅಕಾರ್ಡಿಂಗ್ ಟು ದಿಸ್ ಆ್ಯಕ್ಟ್, ಅಕಾರ್ಡಿಂಗ್ ಟು ದಿಸ್ ಸಿಸ್ಟಮ್, ಇಂತಿಷ್ಟು ಹಣನ ಪೇ ಮಾಡಬೇಕು ಅಂತ ಬ್ರಿಟಿಷರು ಹೇಳಿರ್ತಾರೆ. ಆ ವಾರ್ಷಿಕ ಆದಾಯ, ಆ ಅಮೌಂಟನ್ನು ಏನು ಮಾಡಬೇಕು ಅಂತಂದರೆ ರೈತರಿಂದ ತೊಗೊಂಬರ್ಬೇಕು. ಯಾರು ತರಬೇಕು? ಜಮೀನ್ದಾರ್ ತರಬೇಕು. ಅದನ್ನು ಯಾರಿಗೆ ಹ್ಯಾಂಡ್ ಓವರ್ ಮಾಡಬೇಕು? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಸೊ ದಟ್ ದ ಜಮೀನ್ದಾರಸ್ ವರ್ ಲೈಕ್ ಅ ಮೀಡಿಯೇಟರ್ ಫಾರ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ಫಾರ್ ಇಂಡಿಯನ್ ಫಾರ್ಮರ್ಸ್. ದೇ ಡ್ಯೂಟಿ, ಜಮೀನ್ದಾರಸ್ ಡ್ಯೂಟಿ, ಬಿಕಾಸ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ದ
ಸರ್ಟನ್ ಪರ್ ಆನ್ಯುವಲ್ ಅಮೌಂಟ್ ಇಷ್ಟಂತ ವಾರ್ಷಿಕ ಆದಾಯ ಬರಬೇಕು ಅಷ್ಟನ್ನ ಅವ್ರು ಇಷ್ಟು ಹೇಳ್ತಾರೆ, ಕ್ಲಿಯರ್ ಪಿಕ್ಚರ್ ಕೊಡ್ತಾರೆ. ಅದು ಅಮೌಂಟ್ನ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ಯಾರು ಮಾಡ್ಕೊಂಡು ಬರಬೇಕು? ಜಮೀನ್ದಾರ. ಯಾರಿಂದ? ರೈತರಿಗೆ. ಆ ಅಮೌಂಟ್ ಕಲೆಕ್ಟ್ ಆಗಿದ್ದು ಯಾರಿಗೆ ಕೊಡಬೇಕು? ಬಿಡಿ ಸಿಸ್ಟರ್ನ ಕಂಪನಿಗೆ ಕೊಡಬೇಕು. ಅದು ಡ್ಯೂಟಿ. ಸೊ ಜಮೀನ್ದಾರಸ್ ಡ್ಯೂಟಿ, ದೇ ಸ್ಟಾರ್ಟೆಡ್ ಟು ಕಲೆಕ್ಟ್ ಲ್ಯಾಂಡ್ ಟ್ಯಾಕ್ಸಸ್ ಫ್ರಮ್ ದ ಫಾರ್ಮರ್ಸ್. ಸೊ ಜಮೀನ್ದಾರಸ್ ಬಿಕಮ್ ಎ ಲ್ಯಾಂಡ್ ಲಾರ್ಡ್ಸ್ ಹಿಯರ್. ಬ್ರಿಟಿಷರ್ ಇಷ್ಟು ಅಂತ ಒಂದು ಕ್ಲಿಯರ್ ಪಿಕ್ಚರ್ ಅಮೌಂಟ್ ಹೇಳಿರ್ತಾರೆ, ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಮೂರ್ಪಟ್ಟ ಅಮೌಂಟ್ನ ಜಮೀನ್ದಾರಸ್ ರೈತರ ಕಡೆಯಿಂದ ವಸೂಲಿ ಮಾಡ್ತಾ ಹೋಗ್ತಾರೆ. ಸೊ ಜಮೀನ್ದಾರಸ್ ಬಿಕಮ್ ಎ ಲ್ಯಾಂಡ್ ಲಾರ್ಡ್ಸ್ ಬಿಕಾಸ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಜಸ್ಟ್ ಓನ್ಲಿ ಕ್ಲಿಯರ್ ಪಿಕ್ಚರ್ ಅಮೌಂಟ್, ಅಷ್ಟು ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಬಟ್ ಅವ್ರು ಕಲೆಕ್ಟ್ ಮಾಡಲ್ಲ, ಅದಕ್ಕಿಂತ ಜಾಸ್ತಿ ಕಲೆಕ್ಟ್ ಮಾಡ್ತಾರೆ. ಇಲ್ಲಿ ಯಾರು ಸಫರ್ ಆಗ್ತಾರೆ? ಇಲ್ಲಿ ರೈತರು. ಸೊ ಜಮೀನ್ದಾರಸ್ ಬಿಕಮ್ ಎ ಲ್ಯಾಂಡ್ ಲಾರ್ಡ್ಸ್ ಆ್ಯಂಡ್ ಫಾರ್ಮರ್ಸ್ ಹ್ಯಾಡ್ಸ್ ಫೇಸ್ಡ್ ಲಾಟ್ ಆಫ್ ಪ್ರಾಬ್ಲಮ್ಸ್ ಫ್ರಮ್ ದ ಲ್ಯಾಂಡ್ ಟ್ಯಾಕ್ಸಸ್. ಸೊ ಜಮೀನ್ದಾರಸ್ ಬಿಕಮ್ ಎ ಲ್ಯಾಂಡ್ ಲಾರ್ಡ್ಸ್ ಹಿಯರ್. ಸಪೋಸ್ ಇನ್ ಕೇಸ್ ಇಫ್ ಜಮೀನ್ದಾರಸ್ ಅನೇಬಲ್ ಟು ಕಲೆಕ್ಟ್ ಲ್ಯಾಂಡ್ ಟ್ಯಾಕ್ಸಸ್ ಫ್ರಮ್ ದ ಫಾರ್ಮರ್ಸ್ ಡ್ಯೂ ಟು ಫ್ಲಡ್ಸ್ ಆರ್ ಎನಿಥಿಂಗ್, ದ್ಯಾಟ್ ಓನರ್ಶಿಪ್ ವಾಸ್ ಟೇಕನ್ ಬೈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಒಂದು ವೇಳೆ ಜಮೀನ್ದಾರ ಏನಾದರೂ ರೈತರ ಕಡೆಯಿಂದ ಒಂದು ಕಂದಾಯ ವಸೂಲಿ ಮಾಡಲಿಲ್ಲ ಅಂತಂತಂದರೆ, ಯಾವುದೇ ಕಾರಣ, ಬರಗಾಲ, ಮಳೆ ಅಥವಾ ಏನಾದರೂ ಬರಗಾಲ ಬಂತು ಅಂತಂತಂದರೆ, ಅಥವಾ ಫ್ಲಡ್ ಆಯಿತು ಅಂತಂತಂದರೆ, ಅಥವಾ ಬೆಳೆ ಸರಿಯಾಗಿ ಬೆಳೆಯೋಕ್ಕಾಗಿಲ್ಲ ಅಂತಂದರೆ, ಓವರ್ಆಲ್ ಏನೇ ಒಂದು ಪ್ರಾಬ್ಲಮಿಂದ ಟ್ಯಾಕ್ಸಸ್ನ ಕಲೆಕ್ಟ್ ಮಾಡೋಕ್ಕಾಗಿಲ್ಲ ಅಂತಂತಂದರೆ, ಅವನಿಗೆ ಕೊಟ್ಟಿರೋ ಓನರ್ಶಿಪ್ನ ಯಾರು ಮತ್ತೆ ಹಿಂದೆ ತೊಗೊಂತಿರಲಿ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಇಫ್ ಜಮೀನ್ದಾರಸ್ ಅನೇಬಲ್ ಟು ಕಲೆಕ್ಟ್ ಲ್ಯಾಂಡ್ ಟ್ಯಾಕ್ಸಸ್ ಫ್ರಮ್ ದ ಫಾರ್ಮರ್ಸ್ ಡ್ಯೂ ಟು ಫ್ಲಡ್, ಡ್ರಾಫ್ಟ್ ಆ್ಯಂಡ್ ಅದರ್ ಸರ್ಟನ್ ರೀಸನ್ಸ್, ದ್ಯಾಟ್ ಓನರ್ಶಿಪ್ ವಾಸ್ ಟೇಕನ್ ಬೈ ಬ್ರಿಟಿಷ್. ಬಟ್ ಹಿ ಅಕಾರ್ಡಿಂಗ್ ಟು ಪರ್ಮನೆಂಟ್ ಜಮೀನ್ದಾರಿ ಸಿಸ್ಟಮ್, ಹೂ ಬಿಕಮ್ ಎ ಲ್ಯಾಂಡ್ ಲಾರ್ಡ್ಸ್ ಹಿಯರ್? ಬ್ರಿಟಿಷ್ ಆ್ಯಂಡ್ ಜಮೀನ್ದಾರಸ್. ದೆನ್ ಹೂ ಹ್ಯಾಡ್ ಫೇಸ್ಡ್ ಲಾಟ್ ಆಫ್ ಪ್ರಾಬ್ಲಮ್ಸ್ ಫ್ರಮ್ ದಿಸ್ ಟ್ಯಾಕ್ಸ್? ಫಾರ್ಮರ್ಸ್. ಒನ್ ಆಫ್ ದ ಬ್ರಿಟಿಷ್ ಆಫೀಸರ್ ಚಾರ್ಲ್ಸ್ ಮೆಟಾಕಾಫ್. ಚಾರ್ಲ್ಸ್ ಮೆಟಾಕಾಫ್ ಸೈಟ್ ಇಂಡಿಯನ್ ಫಾರ್ಮರ್ಸ್, ದ ಇಂಡಿಯನ್ ಫಾರ್ಮರ್ಸ್ ವರ್ ಬೋರ್ನ್ ಇನ್ ಡೆಬ್ಟ್, ಲಿವ್ಡ್ ಇನ್ ಡೆಬ್ಟ್ ಆ್ಯಂಡ್ ಡೈಡ್ ಇನ್ ದ ಡೆಬ್ಟ್ ಡ್ಯೂ ಟು ವೇರಿಯಸ್ ಲ್ಯಾಂಡ್ ಟ್ಯಾಕ್ಸಸ್. ಏನು ಹೇಳ್ತಾನಂತ ಅಂತಂದರೆ, ಚಾರ್ಲ್ಸ್ ಮೆಟಾಕಾಫ್ ಅಂತೇಳೋ ಬ್ರಿಟಿಷ್ ಅಧಿಕಾರಿ, ಭಾರತೀಯ ರೈತರು ಸಾಲದಲ್ಲಿನೇ ಹುಟ್ಟಿ, ಸಾಲದಲ್ಲಿನೇ ಜೀವಿಸಿ, ಸಾಲದಲ್ಲೇ ಸಾಯ್ತಾರೆ. ಯಾಕೆ ಅಂತಂದರೆ ತೆರಿಗೆಯಿಂದ. ಇಟ್ಸ್ ಒನ್ ಆಫ್ ದ ಅಂಡರ್ ಎಸ್ಟಿಮೇಟ್ ಫಾರ್ ಇಂಡಿಯನ್ ಫಾರ್ಮರ್ಸ್. ದಿಸ್ ಸ್ಟೇಟ್ಮೆಂಟ್ ವಾಸ್ ಗಿವನ್ ಬೈ ಚಾರ್ಲ್ಸ್ ಮೆಟಾಕಾಫ್. ಒನ್ ಆಫ್ ದ ಬ್ರಿಟಿಷ್ ಆಫೀಸರ್ ಚಾರ್ಲ್ಸ್ ಮೆಟಾಕಾಫ್ ಸೈಡ್ ಅಬೌಟ್ ಇಂಡಿಯನ್ ಫಾರ್ಮರ್ಸ್ ಇನ್ ಕ್ರಿಟಿಸೈಸ್ಡ್ ದ ಇಂಡಿಯನ್ ಫಾರ್ಮರ್ಸ್ ವರ್ ಬೋರ್ನ್ ಇನ್ ದ ಡೆಬ್ಟ್, ಲಿವ್ಡ್ ಇನ್ ಡೆಬ್ಟ್ ಆ್ಯಂಡ್ ಡೈಡ್ ಇನ್ ದ ಡೆಬ್ಟ್ ಬಿಕಾಸ್ ದ ವೇರಿಯಸ್ ಲ್ಯಾಂಡ್ ಟ್ಯಾಕ್ಸಸ್. ಇಟ್ಸ್ ಕಂಪ್ಲೀಟ್ ದಿಸ್ ಸ್ಟೇಟ್ಮೆಂಟ್ ವಾಸ್ ಅಂಡರ್ ಎಸ್ಟಿಮೇಟ್ ಫಾರ್ ಇಂಡಿಯನ್ ಫಾರ್ಮರ್ಸ್. ಬೈ ದ ಜಮೀನ್ದಾರಿ ಸಿಸ್ಟಮ್ ಇಂಡಿಯನ್ ಫಾರ್ಮರ್ಸ್ ಹ್ಯಾಡ್ ಫೇಸ್ಡ್ ಲಾಟ್ ಆಫ್ ಪ್ರಾಬ್ಲಮ್ ಫ್ರಮ್ ದ ಟ್ಯಾಕ್ಸಸ್. ಸೊ ದಿಸ್ ಇಸ್ ದ ಕಾನ್ಸೆಪ್ಟ್ ಅಬೌಟ್ ಪರ್ಮನೆಂಟ್ ಜಮೀನ್ದಾರಿ ಸಿಸ್ಟಮ್. ನೆಕ್ಸ್ಟ್ ಮೂವ್ ಆನ್ ಅನದರ್ ಇಂಪಾರ್ಟೆಂಟ್ ಲ್ಯಾಂಡ್ ಟ್ಯಾಕ್ಸ್ ಸಿಸ್ಟಮ್ ಇನ್ ಇಂಡಿಯಾ, ದಟ್ ಈಸ್ ಮಹಲ್ವಾರಿ ಸಿಸ್ಟಮ್. ಸೊ ಹಿಯರ್ ದ ಕಂಪನಿ, ದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಗಾಟ್ ಆನ್ ಅಗ್ರಿಮೆಂಟ್ ಇನ್ ಟು ರಿಗಾರ್ಡಿಂಗ್ ದ ಟು ಫಿಕ್ಸ್ ಲ್ಯಾಂಡ್ ಟ್ಯಾಕ್ಸಸ್ ಇನ್ ದ ತಾಲೂಕಾ ಲೆವೆಲ್. ಮಹಲ್ ಮೀನ್ಸ್ ತಾಲೂಕು. ಸೊ ಮಹಲ್ವಾರಿ ಸಿಸ್ಟಮ್, ಸೊ ದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹ್ಯಾಡ್ ಅನ್ ಅಗ್ರಿಮೆಂಟ್ ವಿತ್ ಇನ್ ತಾಲೂಕಾ ಲೆವೆಲ್ ಟು ಫಿಕ್ಸ್ ಪೇಮೆಂಟ್ ಲ್ಯಾಂಡ್ ಟ್ಯಾಕ್ಸಸ್. ಮಹಲ್ ಮೀನ್ಸ್ ತಾಲೂಕು. ಸೊ ಮಹಲ್ ಮೀನ್ಸ್ ತಾಲೂಕ್. ದೇ ಸೊ ಇಟ್ ವಾಸ್ ಇಂಟ್ರೊಡ್ಯೂಸ್ಡ್ ಬೈ ಆರ್ ಎಂ ಬರ್ಡ್ ಆ್ಯಂಡ್ ಜೇಮ್ಸ್ ಥಾಮಸ್ಸನ್ ಇನ್ ದ ರೀಜನ್ ಆಫ್ ಉತ್ತರ್ ಪ್ರದೇಶ್, ಮಧ್ಯಪ್ರದೇಶ್, ಪಂಜಾಬ್ ಆ್ಯಂಡ್ ಡೆಲ್ಲಿ. ಮಹಲ್ವಾರಿ ಸಿಸ್ಟಮ್, ಇಟ್ ಈಸ್ ಒನ್ ಆಫ್ ಅನದರ್ ಕೈಂಡ್ ಆಫ್ ಲ್ಯಾಂಡ್ ಟ್ಯಾಕ್ಸ್ ಸಿಸ್ಟಮ್ ಇನ್ ಇಂಡಿಯಾ. ಇಟ್ ವಾಸ್ ಇಂಟ್ರೊಡ್ಯೂಸ್ಡ್ ಬೈ ಬ್ರಿಟಿಷ್ ಓನ್ಲಿ ಬಿಕಾಸ್ ದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹ್ಯಾಡ್ ಅನ್ ಅಗ್ರಿಮೆಂಟ್ ವಿತ್ ಇನ್ ದ ತಾಲೂಕಾ ಲೆವೆಲ್ ಟು ರಿಗಾರ್ಡಿಂಗ್ ದ ಫಿಕ್ಸ್ಡ್ ಪೇಮೆಂಟ್ ಲ್ಯಾಂಡ್ ಟ್ಯಾಕ್ಸಸ್ ಫ್ರಮ್ ದ ಫಾರ್ಮರ್ಸ್. ಇಟ್ ವಾಸ್ ಇಂಟ್ರೊಡ್ಯೂಸ್ಡ್ ಬೈ ಆರ್ ಎಂ ಬರ್ಡ್ ಆ್ಯಂಡ್ ಜೇಮ್ಸ್ ಥಾಮಸ್ಸನ್. ಸೊ ಮಹಲ್ ಮೀನ್ಸ್ ವಾಟ್? ತಾಲೂಕಾಸ್. ಬಿಕಾಸ್ ದ ಮೇನ್ ಇಂಟೆನ್ಷನ್ ಹಿಯರ್ ಇನ್ ದ ತಾಲೂಕಾ ಲೆವೆಲ್. ಸೊ ತಾಲೂಕಾ ಲೆವೆಲಲ್ಲಿ ಫಿಕ್ಸ್ಡ್ ಲ್ಯಾಂಡ್ ಟ್ಯಾಕ್ಸ್ ಮಾಡಬೇಕು ಅಂತೇಳಿ ಬ್ರಿಟಿಷ್ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಬರ್ತಾರೆ. ಇಟ್ ವಾಸ್ ಇಂಟ್ರೊಡ್ಯೂಸ್ಡ್ ಬೈ
R.M. Bird and James Thomson. And big and small jamindaras were the part of this system. Andre, even the land mahalwari system ali yar tarre li yar agi tarre li sanna matto dodda bhumhalikre li even the mahalwari system ali bartare. Big and small jamindaras were become part of this system. So fixed land taxes. The big and small jamindaras duty to collect land taxes from the farmers. They have to pay the British East India Company. Their duty. As I told in the previous concept, jamindaras like a mediator for company and farmers. So Mahalwari system fixed payment taxes collected from the farmers. Suppose in case if big and small jamindaras, if they collected more than land taxes from the farmers, again jamindaras lost their ownership from the British East India Company. ಇಷ್ಟು ಅಂತ ಫಿಕ್ಸ್ ಅಂತ ಮಾಡಿರ್ತಾರೆ. ಅದಕ್ಕಿಂತ ಜಾಸ್ತಿ ಏನಾದರೂ ಟ್ಯಾಕ್ಸ್ನ ಕಲೆಕ್ಟ್ ಮಾಡಿದರೆ ಅಂತಂದರೆ ಅವರ ಒಂದು ಓನರ್ಶಿಪ್ ಮೇಲೆ ತೆಗೆದುಕೊಳ್ಳ ಅಂದರೆ ಓನರ್ಶಿಪ್ನ ಕಂಪ್ಲೀಟ್ಲಿ ಕ್ಯಾನ್ಸಲ್ ಮಾಡ್ತಾರಲ್ಲಿ. ಯಾರು ಮಾಡ್ತಾರಲ್ಲಿ? ಬ್ರಿಟಿಷ್. ಬಿಕಾಸ್ ಮಹಲ್ವಾರಿ ಇಸ್ ಕಂಪ್ಲೀಟ್ಲಿ ಟು ಫಿಕ್ಸ್ ಪೇಮೆಂಟ್ ಲ್ಯಾಂಡ್ ಟ್ಯಾಕ್ಸಸ್ ಟು ಕಲೆಕ್ಟ್ ಫ್ರಮ್ ದ ಫಾರ್ಮರ್ಸ್. ಸಪೋಸ್ ಇನ್ ಕೇಸ್ ಇಫ್ ದ ಜಮೀನ್ದಾರಸ್ ಹ್ಯಾಡ್ ಕಲೆಕ್ಟೆಡ್ ಮೋರ್ ದೆನ್ ಟ್ಯಾಕ್ಸಸ್ ಫ್ರಮ್ ದ ಫಾರ್ಮರ್ಸ್, ದೆ ಲಾಸ್ಟ್ ದೇರ್ ಓನರ್ಶಿಪ್ ಫ್ರಮ್ ದ ಬ್ರಿಟಿಷ್. ಸೊ ದಿಸ್ ಇಸ್ ದ ಕಾನ್ಸೆಪ್ಟ್ ಅಬೌಟ್ ಮಹಲ್ವಾರಿ ಸಿಸ್ಟಮ್. ನೆಕ್ಸ್ಟ್ ಮೂವ್ ಆನ್ ಅನದರ್ ಇಂಪಾರ್ಟೆಂಟ್ ಲ್ಯಾಂಡ್ ಟ್ಯಾಕ್ಸ್ ಸಿಸ್ಟಮ್ ಇನ್ ಇಂಡಿಯಾ, ದಟ್ ಈಸ್ ರೈತವಾರಿ ಸಿಸ್ಟಮ್. ಸೊ ಇಟ್ಸ್ ರೈತವಾರಿ ಸಿಸ್ಟಮ್ ಇಸ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಫ್ರಮ್ ಫಸ್ಟ್ ಟು ಲ್ಯಾಂಡ್ ಟ್ಯಾಕ್ಸ್ ಸಿಸ್ಟಮ್. ದ ವರ್ಡ್ ಈಸ್ ಇಂಡಿಕೇಟ್ ರೈತವಾರಿ ಸಿಸ್ಟಮ್. ದ ಸಿಸ್ಟಮ್ ವಾಸ್ ಬಿಲಾಂಗ್ಸ್ ಟು ಫಾರ್ಮರ್ಸ್. ದೆನ್ ಹೂ ಇಂಟ್ರೊಡ್ಯೂಸ್? ಸೊ ರೈತವಾರಿ ಸಿಸ್ಟಮ್ ವಾಸ್ introduced by, for the first time in the Bahrmal region, it was introduced by Alexander Reed in the year 1792. Raitavari system was another important land tax system. It was completely different from the first two land tax system in India. The Raitavari system is completely belongs to farmers only. It was introduced by, for the first time, Alexander Reed in the year 1792 in the region of Bahrmal, it means in Tamil Nadu state. The later on, it was implemented by, again it was systematically implemented by Thomas Munro, the real founder. Alexander Reed was a he introduced Raitavari system in the Bahrmal region in the year 1792. But it was introduced in a systematic way by Thomas Munro in the Madras region. It was Madras region, so in the year 1801. According to this system, farmers only had to pay land taxes direct to the company. According to Raitavari system, the farmers, they paid land taxes to the directly company. Here there were no any jamindaras. In the first two, jamindaras were the part of the system. But in the Raitavari system, farmers only paid land taxes to the directly company. According to this system, 50% of land tax they have to pay to the company. 50%. ಅಂದರೆ ರೈತರು ತಾವು ಬೆಳೆದಂಥ ಒಂದು ಬೆಳೆಯಲ್ಲಿ 50% ಕಂಪನಿ ಕೊಡಬೇಕು. ಇದರ ಒಂದು ಅವಧಿ ಎಷ್ಟು ಅಂತಂದರೆ 30 years, 30 years ಅಂತ ಹೇಳ್ತೀವಿ. ಇಲ್ಲಿ 30 years ಒಂದು ಅವಧಿಗೆ ಈ ಒಂದು ಸಿಸ್ಟಮ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಅಕಾರ್ಡಿಂಗ್ ಟು ದಿ ಸಿಸ್ಟಮ್, ಫಾರ್ಮರ್ಸ್ ಓನ್ಲಿ ಪೇಡ್ ಲ್ಯಾಂಡ್ ಟ್ಯಾಕ್ಸಸ್ ಟು ದ ಕಂಪನಿ. ಹಿಯರ್ ದರ್ ವಾಸ್ ಎನಿ ಜಮೀನ್ದಾರಸ್ ಕನೆಕ್ಟೆಡ್ ಬಿಟ್ವೀನ್ ಫಾರ್ಮರ್ಸ್ ಆ್ಯಂಡ್ ಆಸ್ ವೆಲ್ ಆಸ್ ಕಂಪನಿ. ಸೊ ಈಗ ಟೋಟಲ್ ಪಿರಿಯಡ್ 30 years. ಇಟ್ ವಾಸ್ ಇಂಟ್ರೊಡ್ಯೂಸ್ ಬೈ ಅಲೆಕ್ಸಾಂಡರ್ ರೀಡ್ ಇನ್ ದ ಇಯರ್ 1792 ಇನ್ ದ ಬಹರ್ಮಾಲ್ ರೀಜನ್ ಇನ್ ತಮಿಳ್ನಾಡು ಸ್ಟೇಟ್. ನ ಲೇಟರ್ ಆನ್ ಇಟ್ ವಾಸ್ ಇಂಟ್ರೊಡ್ಯೂಸ್ ಇನ್ ಸಿಸ್ಟಮೆಟಿಕ್ ವೇ ಥಾಮಸ್ ಮನ್ರೊ ಇನ್ ದ ಇಯರ್ 1801 ಇಟ್ ಮದ್ರಾಸ್. ಬಟ್ ಆಸ್ ಅ ರಿಸಲ್ಟ್ ಬೈ ದ ಆಲ್ ತ್ರೀ ಲ್ಯಾಂಡ್ ಟ್ಯಾಕ್ಸಸ್, ಆಫ್ ಕೋರ್ಸ್ ಇಂಡಿಯನ್ ಫಾರ್ಮರ್ಸ್ ಹ್ಯಾಡ್ ಲಾಸ್ಟ್ had faced lot of problems from this tax, because they paid most of the tax to the British East India Company.
company and jamindaras become rich by the all by the taxes. So this is the concept about land taxes policy. Next, move on. Another important concept from this lesson, that is the impact of a British land tax system. So as I told in the previous concept, taxes collected from the farmers only. It means the farmers had faced lot of problems from the company and as well as from the jamindaras. So here the first one, impact. A new class of jamindaras who are exploited for the farmers because for land taxes. The first one, impact in India. A new class of jamindaras were created by the system, by the land taxes. They were exploited the farmers because for land taxes. And next here, the farmers who are subject. Farmers was another subject. They were exploiting from the jamindaras and companies because to collect land taxes. Idea on the system alli center of attraction arili raitrili. So raitri en madbeku, taxes kattbeku. So one, if they unable to pay the land taxes, they lost their land. Suppose in case raita aina adu tax kattlila anta andre tanna ond bhoomi yari hogutte British ond adinakke tagontare. So farmers were like a subject. They were exploiting from the jamindaras. By this concept, jamindaras became a landlords. So jamindaras became a landlords. Jamindaras became rich by this concept. And next here, the agriculture sector became commercial sector, which was one of the supply of raw material for England industries. Agriculture, it convert one of the commercial sector, which was a supply of raw material for England industries. Agriculture, krushi eno den agutte anta antandre ondu business ay convert agutte alli adu yavudike ond supply madutte anta antandre raw material, kachcha vastugalige supply madutte yav ondu industry galige, England industry galige. Namma bharatadalli beladanta ondu belegalu ಎಲ್ಲಿ ಸಪ್ಲೈ ಆಗುತ್ತೆ? ಇಲ್ಲಿ ಬ್ರಿಟಿಷ್ ಇಂಡಸ್ಟ್ರಿಗಳೇ ಸಪ್ಲೈ ಆಗುತ್ತೆ. ಸೊ ದಟ್ ಅಗ್ರಿಕಲ್ಚರ್ ಇಸ್ ಕನ್ವರ್ಟೆಡ್ ಲೈಕ್ ಕಮರ್ಷಿಯಲ್ ಸೆಕ್ಟರ್, ವಿಚ್ ವಾಸ್ ದ ಸಪ್ಲೈ ಆಫ್ ರಾ ಮಟೀರಿಯಲ್ ಫಾರ್ ಇಂಗ್ಲೆಂಡ್ ಇಂಡಸ್ಟ್ರೀಸ್. ಸೊ ಮನಿ ಇಟ್ ಮೀನ್ ಓವರ್ ಆಲ್ ಹಿಯರ್ ಜಮೀನ್ದಾರ ನೆಕ್ಸ್ಟ್ ಒನ್ ಮನಿ ಕಲೆಕ್ಟರ್ಸ್ ಬಿಕಮ್ ಎ ವೆರಿ ಸ್ಟ್ರಾಂಗ್. ಸೊ ಬೈ ದ ಲ್ಯಾಂಡ್ ಟ್ಯಾಕ್ಸಸ್ ಇಂಡಿಯನ್ ಫಾರ್ಮರ್ಸ್ ಹ್ಯಾಡ್ ಫೇಸ್ಡ್ ಲಾಟ್ ಆಫ್ ಪ್ರಾಬ್ಲಮ್ಸ್. That it means they are unable to pay land taxes. So by this concept, today I have completed another topic from this lesson, and remaining topic we will study in the next session. Till then, keep watching video. Thank you and have a great day.